ಏನಪ್ಪ ಮಂಜಪ್ಪ ಕಾಕ ಇವತ್ತಿನ ಸ್ಪೆಷಲ್ ಏನ ನಾಗ ಇವತ್ತು ಹಳೇಂದ್ರ ಏ ಮಾವ ಮಟನ್ ಎಣ್ಣೆ ಖಾರ ಉಂಡು ಭಾಳ ದಿನ ಆತು. ಇವತ್ತು ಮಟನ್ ಎಣ್ಣೆ ಖಾರ ಮಾಡೋ ಅಂದ್ರ ಅದಕ್ಕೆ ಒಳ್ಳೆ ಇವತ್ತು ಟಗರಿನ ಮಟನ್ ತಂದಾನೆ. ಇವತ್ತು ಮಟನ್ ಎಣ್ಣೆ ಖಾರ ಮಾಡೋದು ಒನಣ್ಣ. ಇವತ್ತು ಬಿಸಿ ಜೋಳದ ರೊಟ್ಟಿ ಜೊತೆಗೆ ಸರಿಯ ಬರ್ತಾ ಹಾಕದ ಇವತ್ತು. ಸಂಪ ಇವತ್ತು ಸಂಪ. ಮಂಜಪ್ಪ ಕಾಕ ಕಜ್ರ ನೋಡಿಲ್ ಕಜ್ರ ಹೆಂಗೈತಿ? ಅಯ್ಯೋ ತಮ್ಮ ಭಾರಿ ಐತಲೇ ಮಟನ್. ಕಡಿಲಿ ಕಡಿಲಿ ಬಡ ಬಡ ಕಡಿಲೆ. ಹೇಳೇನ್ರ ಓ ಮವ್ವ ಎಣ್ಣೆ ಖಾರ ಅಂದ್ರಲ್ಲ ಪೀಸ್ ಸೈಜ್ ಹಾಕ ನೋಡ್ರಿ. ಇರ್ತಮ್ಮವ್ವ ಇಲ್ಲಿ ನೋಡ್ರಿ ಹೆಂಗ ಸೈಜ್ ಮಸ್ತ್ ಐತಗ ಕೆಂಪ್ ಮಟನ್ ಸಂಪ ಬರ್ತಾ ಹಾಕನಂತೆ. ಹಳ್ಯಾ ಇಲ್ಲಿ ನೋಡ್ಲಿ ಕಜ್ರನ ಒಂದ್ ನೆಲ್ಲಿ ಮುಳಿ ಹಾಕ್ಬೇಕು ನೀನ. ಏ ನಲ್ಲಿ ಮುಳಿ ಇಷ್ಟು ಉಜ್ಜ ಬಿಡ್ಬೇಕ ಹಿಂಗ ಬಿಡ್ಬೇಕ? ಒಂದಿಷ್ಟು ಉದ್ದ ಬಿಡ, ನಾವ್ ಮಳೆ ಹಾಕ್ಬೇಕ. ನಾವಲ್ಲ ಬಿಡ್ಕೋಬೇಕವಲ್ಲ. ಮಂಜಪ್ಪ ಕಾಕ ಬಿಸಿಲು ಅಂತಿದ್ವಿ, ತಂಪು ನೋಡಿ ಹೆಂಗೈತಿ? ಶುರುವಾತಂದೆ ಮಟನ್ ಹಿಂಗಾಯ್ಪಟ. ಸೈಕ್ಲೋನ್ ಮಗಕ್ ಬರ್ತದಲ್ಲೇ ಅಲ್ಲಿ ಹಿಂಗ್ ಹಿಡ್ಕೊಂಡ್ ಮಗಕ್ ಬರಂಗ ಜಲ ಕಟ್ಟ ಹೋಗೋದಾಗಲ್ಲ. ಕೋಟ್ ರಸ್ತಂಗ ನನಗೆ ಓಟ. ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಬ್ಯಾರೆ ಬೇರೆ ರುಬ್ಬ, ಸೊಂಟಿ ಬೆಳ್ಳುಳ್ಳಿ ಒಂದ್ರಾಗ ರುಬ್ಬ, ಗಡಗಡ ರುಬ್ಬ, ಮಸಾಲೆ ಹುರ್ಕೊಂಬರ್ತೈತಿ. ಚಕ್ಕಿ, ಏಲಕ್ಕಿ, ಲವಂಗ, ಕೊತ್ತಂಬರಿ ಕಾಳು, ಕಾಳು ಮೆಣಸು, ಪಲಾವ್ ಎಲೆ, ಚಲೋ ಬಗ್ ಪಲಾವಿರಿ ಹಾರಿಗಿರಿ ಅವು ಹಾರಿಬೇಕಲ್ಲೇ. ಗಾಳಿ ಹಿಂಗೈತೆ, ಈ ಕಡೆಗೆ ಹೋದವಂತ ಚಾ ಚಿಡಿದಂತ.
ಗಸಗಸಿ ಜೀರಿಗೆ, ಪಾಡ ಕುಟ್ಟು ಪಾಡ ಸಣ್ಣಗ ಕುಟ್ನಿ ಕುಟ್ಟು. ಅಡಿಗೆ ಎಣ್ಣೆ, ಕೊಚ್ಚಿದ್ದು ಟಗರಿನ ಮಟನ್ನ, ಕಲ್ಲುಪ್ಪು, ಅರಿಶಿನ ಪುಡಿ, ಮೊದ್ಲಾಗ ಗೋಲಿ ಗುಂಡದವ, ಗೋಲಿ ಗುಂಡದಂಗ ಅದಾವ, ಎಣ್ಣೆಗ ಇದಾಗೈತಲ್ಲ ಈಗ. ಹಂಗ ಮಟನ್ ಹೆಂಗ್ ಕಜ್ರ ಇರ್ತ ಹಂಗಾರ ಉರಿ ನೋಡು ಬಾ ಉರಿ ಆಗತೈತಲ್ಲ. ಆಯ್ತಾಗ ಉರಿ ಐತಿ. ಮಂಜಪ್ಪ ಕಾಕ, ಎಣ್ಣೆಗ 1/2% ಬೆಂದಾಗ್ಬಿಟ್ಟವ ಕಾಕ. ಬಂದೈತಮ್ಮ ಹೇಳಿಬಿಡು. ಹಾಂ, ಎಲ್ಲ ಮಸಾಲೆ ಪಸಾಲೆ ಹಾಕಿ ಆಮೇಲೆ ನೀ ಕಟ್ಟೆ ನೋಡ್ಲಿ. ಅಡಿಗೆ ಎಣ್ಣೆ, ರುಬ್ಬಿದ್ದು ಉಳ್ಳಾಗಡ್ಡಿ ಪೇಸ್ಟ್, ರುಬ್ಬಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಬ್ಬಿದ್ದು ಟಮಾಟೆ ಹಣ್ಣಿನ ರಸ, ಕಲ್ಲುಪ್ಪು,
ಅರಿಶಿನ ಪುಡಿ, ಮಂಜಪ್ಪ ಕಾಕ ನೀನು ಕುಟ್ಟಿದ ಮಸಾಲೆ ಹಾಕ, ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ತಾನೆ. ಕೆಂಪುದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಹುರಿದು ಕುಟ್ಟಿದ ಮಸಾಲೆ ಪುಡಿ, ನೀರು, ಬೇಯಿಸಿದ ಟಗರಿನ ಮಟನ್, ಮಂಜಪ್ಪ ಕಾಕ ನೀರ್ ಹಾಕಿ ಒಂದ್ ಕುದಿಸ್ಬಿಟ್ರ ಕಲಾಸ್ ಇಳುವಾದ ಭತ್ತ ಹಾಕದ. ನೀರು, ಮಂಜಪ್ಪ ಕಾಕ ಹೋದ ರೌಂಡ್ ಒಗಟಿನ ಉತ್ತರ ಬರಲಿಲ್ಲಪ್ಪ ನಮಗೆ. ಕುತ್ಕಾರ ಏನೇ ಹೇಳಿದ್ರಲ್ಲ ಹೋದವ್ರು ಹೋಗಟೆ ಮಾವ 3 ಕಾಲಿನ ರಾಣಿ ಕಟ್ಟಿಗೆ ತಿಂದು ನೀರು ಕುಡಿತಾಳ. 3 ಕಾಲಿನ ರಾಣಿ ಕಟ್ಟಿಗೆ ತಿಂದು ನೀರು ಕುಡಿತಾಳ. ಇಲ್ಲೇ ಐತಲ್ಲ ಅಲ್ಲಿ ನಾವು ಹುಡಿ ಇಲ್ಲೇ ಮುಂದೆ ಒಲಿ ಪಾಳೆ 3 ಕಾಲು ಕಟ್ಟಿಗೆ ತಿನ್ನಕಚ್ಚತಿ. ಈಗ ಲಾಸ್ಟಿಗೆ ಎಲ್ಲ ಆದ್ಮೇಲೆ ನೀರ್ ಹಾಕಿ ನೆಂದಸ್ತಾವಲ್ಲ, ನೀರ್ ಕುಡಿತಾಳ ಅವಾಗ. ಕರೆಕ್ಟ್ ಐತೆ ಉತ್ತರ. ಕಟ್ಟಿಗೆ ಒಲಿ ನಾನ್ ಹೇಳ್ತೇನೆ ಇವತ್ತು, ನೀವೇ ಬಿಡಿಸ್ಕೊಂಬರ್ರಿ. ಗುಡಿಗಿದ್ದಾರೆ 1000 ನಯನಗಳು ಅರಳುತ್ತಾವು. ಗುಡಿಗಿದ್ದಾರೆ 1000 ನಯನಗಳು ಅರಳುತ್ತವೆ. ಸಿಂಪಲ್ ನಾ ಹೇಳ್ಬಿಡ್ಲಕ್ಕ ಕಂಗಾರ ಮಸಿ ಕುಡಿಕೇನ ಕಕ್ಕ ಅದ ತರ ಅದ ಅಲ್ಲ ಉತ್ತರ. ಪಡ್ಡ ಅನ್ನತಿ ಹಿಂಗ ಹಾಳತೈತಲ್ಲ ಅದಕ್ಕ ಅಂದಪ್ಪ. ಅಲ್ಲ ಅದ ತರ ಅದ ಅಲ್ಲ ಉತ್ತರ ಅಲ್ಲ. ಗೀಟಾರ್ ಬಾಳ ಟ್ರಿಕ್ಕಿನ ಹುಡ್ಕೊಂಡ್ ಬಂದಿರ್ತೀನಿ. ನಿಮಗೇನ್ರ ಗೊತ್ತೈತಪ್ಪ? ಹತ್ರನ ಬಂದಿ ಅದು ಗೊತ್ತಾಗ್ಕೊಳ್ತೀನಿ. ತಿಳ್ಕೊಂಬಂದ್ ಮುಂದುವರ್ ಹೇಳ್ತಗರಪ್ಪ. ಏನು ಗೊತ್ತಾಗಲ್ದೆ ತಿಳ್ಕೊಂಬಂದ್ ಮುಂದುವರ್ ಹೇಳ್ತದ. ಆತಾಗ ಹಂಗ ಮಾಡ್ರಿ. ಒಟ್ಟು ಗುರು ಅನ್ನಕಚ್ಚವ ಬಾಯಿಲೆ ಮಟನ್ ಎಣ್ಣೆಕಾರ ರೆಡಿ ಆತ ಇಳಿಸಿ ಬರ್ತಾ ಕಂಬ ಕೊತ್ತಂಬರಿ ಹಾಕಿ ಇಳಿಸಿ ಬರ್ತಾ ಹಾಕ. ಕೊತ್ತಂಬರಿ ಸೊಪ್ಪು, ನೋಡಪ್ಪ ಮಂಜಪ್ಪ ಕಾಕ ಸಾಕಲೇ ತಮ್ಮ. ಬಡ ಬಡ ಇಳಿ ಬಿಡಲೆ. ನೀನು ಇಳು ಅಂತ ಹೇಳಿಲ್ಲ ಅಂದ್ರೆ ಕಾಕ ಮೊದ್ಲನೇ ಇಳಿ ಬರ್ತಾ ಆಗ್ತಿದ್ ನಾನು.
ನಿಂಬೆಹಣ್ಣಿಗೆ ಹಿಂಗೆ ಲಟ್ ಅಂತವಂದ್ರೆ ಇದಕ್ಕೆ ಎಷ್ಟು ಲಟ್ ಹಾಕವನ ಹೂ ಮೇಡಮ್ ಅವನಪ್ಪ ಏನು ಮಜವಾಗೈತು ಎಣ್ಣೆ ಖಾರ ಹಾ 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 ರೇ ವನ್ನ ಈ ನೆಲ್ಲಿ ಮೂಳೆನ ಹೊಡಿದೆ ಅಂದ್ರೆ ನಮ್ಮ RCB ಟೀಮ್ ವಿರಾಟ್ ಕೊಹ್ಲಿ 6 ಹೊಡ್ದಂಗೆ ಆಕತ್ ನೋಡಿ ಈಗ ಹಾಂ ಅದೇ ಹ್ಞೂ ನಮ್ಮವ ಒಳ ಕಳ್ಕೊಂಡು ಸ್ವರ್ಗ ತುಪ್ಪಳೆ ಅವನ್ನ ಮಟನ್ ಎಣ್ಣೆ ಖಾರ ಏನಾಗತ್ತಲ್ಲ ನೋಡಿ ನೋಡಿ ಒಟ್ಟು ಒಳಗಡೆ ಕರ್ಕೊಂಬಿಟ್ರಾಗ ಇನ್ನೂ ಇಷ್ಟ ಅಮ್ಮವ ಟಮಾಟೆ ಹಣ್ಣು ಉಳ್ಳಾಗಡ್ಡೆ ರುಬ್ಬಿ ಹಾಕಿರಕ್ಕ ಅಂತ ಆಗೈತೆ ಅಂದ್ರೆ ಮಟನ್ ಎಣ್ಣೆ ಖಾರ ಭಾರಿ ಆಗೈತೆ ಹೇಳಿ ಮವ ಮಟನ್ ಎಣ್ಣೆ ಖಾರ ಉಂಡೆ ನಾವು ಭಾಳ ದಿವಸ ಆಗೈತೆ ಕೇಳಿದ್ಕ ಮವ ಇವತ್ತು ಮಾಡಿಕೊಟ್ಟೆ ಭಾರಿ ಆಗೈತೆ ಅಮ್ಮವ ಹಾಂ ಮಸ್ತ್ ಆಗೈತೆ ಅಮ್ಮವ ನೋಡಿ ಮತ್ತೆ ಹಾಂ ಹಾಂ ಮವ ಹೊಟ್ಟನ ಬಟ್ಟ ಮಂಜಪ್ಪಕ್ಕ ಅರ್ಧಾಗ ಬಿಸ ಜೋಳದ ರೊಟ್ಟಿ ಹಚ್ಕೊಂಡು ಹೊಡ್ಯಾಕ ಹತ್ತಿದ್ರ ಇಂಥ ಹಿತ ಐತೆ ಅರ್ಧಾಗ ತಂಪತ್ತ ಹಕ್ಕ ಬರ್ತಾನೆ ಇನ್ನೂ ಒಂದು 2 ರೊಟ್ಟಿ ಜಾಸ್ತಿನ ಹೋಕ್ಕವು ಅವ್ವ ಉರುಂಗುಟ್ಟಿ ಮಸಾಲೆ ಹಾಕಿರಕ ಅದು ಏನದು ಇಂಪ ಅವ್ವ ಭಾಳ ಆಗೈತೆ ಹೊಳೆ ಸಂಪ ಗುಂಡಲ್ಲಿ ಹಾಂ ಹಾಂ ಮವ ಪೀಸ್ ಹೂ ಬಂದಂಗೆ ಬಂದವು ಆಹಾ ಎಣ್ಣೆ ಖಾರ ಒಂದು ಸ್ವಲ್ಪ ಮುಂದಾಗಿರತ್ತೆ ಮವ ಆ ಭರ್ಜರಿ ಬರ್ತ ನೋಡಿ ಮವ ಅಕ್ಕ ಎಣ್ಣೆ ಖಾರ ಅದು ಅರ್ಧಾಗ ಪಂಚ್ ನಮ್ಮ ಬಮ್ ಕಾಲಿನ ಆಗ್ಬಿಡ್ತಾ ಅನ್ಕೊ ಬರೀ ಹುರಿದಾಗೈತೆ ಭಾಳ ಆಗೈತೆ ಒಟ್ಟಿಗೆ ಹಂಗೆ ಇರೋದಾಗತ್ತದ ಮತ್ತು ಅನ್ನಕ್ಕೆ ಇರೋದಾಗಲ್ಲ ಎಲ್ಲೇ ಭಾರಿ ಆಗೈತೆ ಅಮ್ಮ ಮಟನ್ ಎಣ್ಣೆ ಕರ ಸಂಪ ಇವತ್ತು ಹಕ್ಕ ಹಂಗಾರ ಬರ್ತಾನ ಕಿಲಾಡಿ ಕಾಕ ಸಂಪ ಮಸ್ತ್ ಆಗೈತಿ ಹೇಳಿ ಮಸ್ತ್ ಆಗೈತೆ ಅಮ್ಮ ಸಂಪ ಹೊಡಿ ಇವತ್ತು ಅಂತಮ್ಮವ್ವ ಎಣ್ಣೆ ಖಾರ ಏನು ಮಾಡಿ ಅದನ್ನ ಸಂಪ ಹೊಡಿ
ಹಂಗೆ ನೋಡು ಮಾವಂದು ಮಸ್ತ್ ಆಗೈತೆ. ಮಾವ ಮಸ್ತ್ ಆಗೈತೆ ಕಾಕ? ಭಾರಿ ಆಗೈತಿ ಹೊಡಿ, ಸಂಪು ಹೊಡಿ.